ವೀಕ್ಷಕರೇ ಎಲ್ಲ ರೆಡಿ ಆಗ್ತಿರೋದು ರಾ ಮೆಟೀರಿಯಲ್ ಇದು. ಸೊ ಕೆಮ್ಮನ್ನು ಸ್ವಲ್ಪ ಹತ್ರ ಕಾಲಿಡೋ ಜಾಗ ಅಂತ ಮೀನ್ಸ್ ಇದು ನಿಮಗೆ ಈ ಪೋರ್ಷನ್ ಇದೆಯಲ್ಲ ಇಲ್ಲಿ ನಿಮಗೆ ಸ್ವಲ್ಪ ಸಾಫ್ಟ್ನೆಸ್ ಫೀಲ್ ಇರಲಿ ಅಂತ ನಿಮಗೆ ಏನು ಮಾಡ್ತೀನಿ ಇಲ್ಲಿ ಸಾಫ್ಟಿಗೆ ಕೊಡ್ತಾ ಇದ್ದೀನಿ. ಸೊ ಕ್ವಾಲಿಟಿಯಲ್ಲಿ ಯಾವುದೇ ಒಂದು ಕಾಂಪ್ರಮೈಸ್ ಇಲ್ಲ. ವೀಕ್ಷಕರೇ ಒಂದು ವಿಷಯ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಮಾರ್ಕೆಟಲ್ಲಿ ಏನೇ ಸೋಫಾ ಅವ್ರು ಸೇಲ್ ಲಾಸ್ಟ್ ಮೂಮೆಂಟ್ ದಿಲ್ ಶೋ ಓನ್ಲಿ ದಿ ಸೋಫಾ, ನಾಟ್ ದ ಒರಿಜಿನಲ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್. ತ್ರೀ ಪ್ಲಸ್ ಒನ್ ವಿತ್ ದ ಡೆಲಿವರಿ ನಿಮಗೆ 9,500 ರೂಪಾಯಿ ಬರುತ್ತೆ. ಈ ಒಂದು ಇದೇ ಮೆಟೀರಿಯಲ್ ಹೊರಗಡೆ ಬಂದ್ಬಿಟ್ಟು ಇದೇ ರೇಟ್ ಕೊಡ್ತಾರಂತೆ, ನಂಬಕ್ಕಾಗುತ್ತಾ? ಫ್ಲೋರ್ಡಲ್ಲಿ ಸೆಕೆಂಡ್ ಕ್ವಾಲಿಟಿ ಥರ್ಡ್ ಕ್ವಾಲಿಟಿ ಓಕೆ, ಸೆಕೆಂಡ್ ಕ್ವಾಲಿಟಿ ಥರ್ಡ್ ಕ್ವಾಲಿಟಿ ಹಾಕಿದ್ರೆ ಏನು ಪ್ರಾಬ್ಲಮ್ ಬರುತ್ತೆ? ಬರ್ತೀವಿ ನಾವು 40 ಹೇಳ್ಬಿಟ್ಟು 32 ಹಾಕೊಡ್ತೀವಿ. ಕಸ್ಟಮರ್ಗೆ ಫಸ್ಟ್ ಆಫ್ ಆಲ್ ಗೊತ್ತಾಗುತ್ತೆ. ಅದು ನಮ್ಮ ಒಂದು ಚೆಸ್ಟರ್ ಕಾರ್ನರ್ ಇದು ಬಂದ್ಬಿಟ್ಟು ನಿಮಗೆ ಹೋಲ್ ಆ್ಯಂಡ್ ಫ್ಯಾಬ್ರಿಕ್ಕು, ಕಲರ್ಸ್ ಯಾವ್ದು ಬೇಕಾದ್ರೆ ನೀವು ಸೆಲೆಕ್ಟ್ ಮಾಡ್ಕೋಬೋದು. 32,000 ವಿತ್ ಡೆಲಿವರಿ 32,000 ಓನ್ಲಿ ನಾನು ನಿಮ್ಗೆ ಕೊಡ್ತಿರೋದು. 32,000 ತಿರ್ಗಾ ನಿಮಗೆ ಈ ಒಂದು ಮಾತನ್ನು ನಿಮ್ಗೆ ಮೆನ್ಷನ್ ಮಾಡ್ತೀನಿ. ಕ್ವಾಲಿಟಿ ಈಸ್ ವೆರಿ ಇಂಪಾರ್ಟೆಂಟ್ ವೀಕ್ಷಕರೇ. ಇದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಈ 1,000 ಅಲ್ಲಿ ಕಡಿಮೆ ಇದೆ, 2,000 ಇಲ್ಲಿ ಕಡಿಮೆ ಇದೆ. ನಿಮ್ಮನ್ನ ನಾನು ಅಲ್ಲಿ ರೇಟ್ ಕಡಿಮೆ ಹೇಳಿದ್ರು ನಾನು ಅಲ್ಲೇ ಹೋಗಿ ತೊಗೋದು ಅಂತ ಹೇಳಿದ್ರೆ ಅಫ್ಕೋರ್ಸ್ ನಿಮ್ಮ ಇಷ್ಟ ತೊಗೋಬೋದು. ಬಟ್ ಎಲ್ಲೇ ತೊಗೊಂಡ್ರೂ ಕೂಡ ಕೆಲವು ವಿಷಯ ನೀವು ಕೇಳ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ, ವೆಲ್ಕಮ್ ಟು ಶುರುಮಾಡೋಣ ಚಾನಲ್. ನಾನು ನಮ್ಮ ಇಮ್ರಾನ್ ಬಂದಿದ್ದು ಹೊಸ ವಿಡಿಯೋ ಜೊತೆಗೆ. ಆ್ಯಕ್ಚುಲಿ ತುಂಬ ದಿವಸ ಆಯಿತು ಒಂದು ಫ್ಯಾಕ್ಟ್ರಿ ವಿಸಿಟೆಲ್ಲ ಮಾಡಿ. ಸೊ ಈಗ ನಾನು ತೋರಿಸಿರುವಂಥ ಯಾವುದೇ ಒಂದು ಸೋಫಾ ಇರಲಿ ಎಲ್ಲ ಕಸ್ಟಮರ್ಗೆ ಡೆಲಿವರಿ ಆಗುವಂಥ ಒಂದು ಸೋಫಾ. ಸೊ ನೋಡಿರ್ತೀರಾ, ಸೊ ಆಲ್ಮೋಸ್ಟ್ ಈ ಸೋಫಾ ಡೆಲಿವರಿ ಹೋಗ್ತಿರೋದು ಆಲ್ಮೋಸ್ಟ್ ದೇ ಆರ್ ಮೈ ಸಬ್ಸ್ಕ್ರೈಬರ್ಸ್ ಆಲ್ಸೋ. ಸೊ ನೋಡಿರ್ತೀರಾ. ಸೊ ಕಾಸ್ಟಿಂಗ್ ಎಲ್ಲ ಹೇಳ್ಬಿಡ್ತೀನಿ. ತುಂಬ ದಿವಸ ಆಯಿತು ಫ್ಯಾಕ್ಟ್ರಿ ಟೂರ್ನ ಮಾಡಿ ಮತ್ತು ಫ್ಯಾಕ್ಟ್ರಿಲಿ ಇರುವಂಥ ಒಂದು ಸ್ಟಾಕ್ಸ್ ಎಲ್ಲ ತೋರಿಸಿ, ಸ್ಟಾಕ್ಸ್ ಎಲ್ಲ ಇದು ವೀಕ್ಷಕರೇ. ಈಗ ನಾನು ವೀಡಿಯೋದಲ್ಲಿ ತೋರಿಸಿರೋದೆಲ್ಲ ಕಸ್ಟಮರ್ಗೆ ಡೆಲಿವರಿ ಹೋಗುವಂಥ ಒಂದು ಸೋಫಾ ಪ್ರಾಡಕ್ಟ್ಸ್ ಇದು. ಮತ್ತು ಕೆಲವು ಸಣ್ಣ ಪುಟ್ಟ ಚೇಂಜಸ್ ಇತ್ತು, ಎಕ್ಸ್ಪ್ಲನೇಷನ್ಸ್ ಯಾವ ಥರ ಅಂದರೆ ಕ್ವಾಲಿಟಿ ಯಾವ ಥರ ಕ್ವಾಲಿಟಿ ನಾವು ಮಾಡ್ತೀವಿ, ಸೊ ಯಾವ ಥರ ಕುಷನಿಂಗ್ ಕೊಡ್ತಿದ್ದೀವಿ, ಸೊ ಹೊರಗಡೆಗೂ ನಮಗೂ ಏನು ವ್ಯತ್ಯಾಸ, ಏನು ಒಂದು ಪ್ಲಸ್ ಇದೆ ನಾವು ಕಾಸ್ಟಿಂಗ್ ಕಡಿಮೆ ಕೊಡೋದು. ಸೊ ಅದೆಲ್ಲ ಡೀಟೇಲಾಗಿ ಎಕ್ಸ್ಪ್ಲನೇಷನ್ ನಾನು ಕೊಡ್ತೀನಿ ನಿಮಗೆ. ಆ್ಯಕ್ಚುಲಿ ಮೇನ್ ಇನ್ನೊಂದು ರೀಸನ್, ಈ ಸೋಫಾ ನಾನು ಮಾಡಿರೋ ರೀಸನ್ ಬಂದ್ಬಿಟ್ಟು ತುಂಬ ದಿವಸ ಆಯಿತು ಕೆಲವು ಕಲೆಕ್ಷನ್ಸ್ ಎಲ್ಲ ತೋರ್ಸೋಕ್ಕೆ. ಸೊ ಕಲೆಕ್ಷನ್ ತೋರ್ಸೋಕ್ಕೇ ಈ ಸತಿ ನಾನು ಬಂದಿರೋದು. ಸೊ ಬನ್ನಿ ಹೋಗೋಣ. ಸೊ ಲೋ ಬಜೆಟಿಂದ ಮೀನ್ಸು ಈಗ ನಮ್ಮ ಹತ್ರ ಏನೇನು ಮಾಡಲ್ಸ್ ಇದೆಯೋ ಅದ್ರಲ್ಲಿ ನಿಮಗೆ ಕಾಸ್ಟಿಂಗು ಕ್ವಾಲಿಟಿ ಸಮೇತ ಹೇಳ್ಬಿಡ್ತೀನಿ, ಬನ್ನಿ ನೋಡೋಣ. ಸೊ ಆ್ಯಕ್ಚುಲಿ ವೀಕ್ಷಕರೇ ಬೇಸಿಗಿಂದ ಸ್ಟಾರ್ಟ್ ಮಾಡಿಬಿಡ್ತೀನಿ ನಿಮಗೆ. ಇಟಾಲಿಯನ್ ಸೋಫಾ. ಸೊ ನೋಡ್ಕೋಬೋದು ವೀಕ್ಷಕರೇ, ಈ ಒಂದು ಸೋಫಾ ನಿಮಗೆ ಇದು ಆ್ಯಕ್ಚುಲಿ ಇಲ್ಲಿರೋದು ತ್ರೀ ಸೀಟ್ರ್ ಮಾತ್ರ. ಇದರಲ್ಲಿ ನಿಮಗೆ 3 + 1 ವಿತ್ ದ ಡೆಲಿವರಿ ನಿಮಗೆ 9,500 ರೂಪಾಯಿ ಬರುತ್ತೆ, ಅಪ್ ಟು 30 ಕಿಲೋಮೀಟರ್ಸ್. ಇದು ಬಂದ್ಬಿಟ್ಟು ನಿಮಗೆ 1 ವರ್ಷ ವಾರಂಟಿ ಬರುತ್ತೆ. ಸಿಲ್ವರ್ ವುಡ್ ಹಾಕಿದ್ದೀನಿ ಮತ್ತು ಸೀಟಿಂಗಲ್ಲಿ ಪ್ಲೈ ಹಾಕಿದ್ದೀನಿ. ಸ್ಟಿಚಸ್ ಬಂದ್ಬಿಟ್ಟು ನಿಮಗೆ ನೈಲಾನ್ ಸ್ಟಿಚಸ್ಸೇ ಇದಕ್ಕೆ ಬರೋದು. ಕ್ವಾಲಿಟಿಲಿ ಯಾವುದೇ ಒಂದು ಕಾಂಪ್ರಮೈಸ್ ಇಲ್ಲ, ನೋಡ್ಕೋಬೋದು. ಆ್ಯಕ್ಚುಲಿ ಜಾಗ ಇಲ್ಲ ಅಂತ ನಾನು ಆ್ಯಕ್ಚುಲಿ ಮಾಡ್ತಿರೋದು ವೀಡಿಯೋನ ಫ್ಯಾಕ್ಟ್ರಿಯಲ್ಲಿ ಜಾಗ ಇಲ್ಲ ಅಂದರೆ ಬರೀ 3 ಸೀಟ್ರ್ ಮಾತ್ರ ಇಟ್ಕೊಂಡು ನಿಮಗೆ ವೀಡಿಯೋ ಮಾಡ್ತಿದ್ದೀನಿ. ಇದರಲ್ಲಿ 3 + 1 9,500. ನಿಮಗೆ ಬರೀ 3 ಸೀಟ್ರ್ ಮಾತ್ರ ಬೇಕು ಅಂದರೆ 6,500 ರೂಪಾಯಿ ವೀಕ್ಷಕರೇ. ಬರೀ ಈ ಥರ 3 ಸೀಟ್ರ್ ಬೇಕಂದರೆ 6,500. ಕಲರ್ಸ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಇದೆ, 100+ ಕಲರ್ಸ್ ಇದೆ. ಯಾವ ಕಲರ್ ಬೇಕಾದ್ರೂ ನೀವು ಡಿಸೈಡ್ ಮಾಡ್ಕೋಬೋದು. ಇಟ್ ಈಸ್ ಯೋರ್ ಡಿಸಿಷನ್. ಒಂದು ಬುಕ್ಕೆ ನಿಮ್ಮ ಕೈ ಕೊಟ್ಬಿಡ್ತೀನಿ, ನಿಮ್ಗೆ ಯಾವ ಕಲರ್ ಬೇಕಾದ್ರೆ ನೀವು ಶಫಲ್ ಮಾಡ್ಕೋಬೋದು, ಕಾಂಬಿನೇಷನ್ ಮಾಡ್ಕೋಬೋದು. ನಿಮ್ಮ ಗೋಡೆಗೆ ಕಾಂಬಿನೇಷನ್ ಬೇಕಾದ್ರೆ ಮಾಡ್ಕೋಬೋದು, ಫ್ಲೋರಿಂಗ್ ಕಾಂಬಿನೇಷನ್ ಬೇಕಾದ್ರೆ ಮಾಡ್ಕೋಬೋದು. 3 ಸೀಟ್ರ್ ಮಾತ್ರ 6,500, 6,500. ದಿಸ್ ಇಸ್ ಎವ್ರಿಥಿಂಗ್ ವಿತ್ ದ ಡೆಲಿವರಿ ಅಪ್ ಟು 30 ಕಿಲೋಮೀಟರ್ಸ್ ವಿತ್ ಸಮ್ ಗುಡ್ ಕ್ವಾಲಿಟಿ. ನಥಿಂಗ್ ಟು ವರಿ ಅಬೌಟ್ ದಿ ಕ್ವಾಲಿಟಿ, ಓಕೆನಾ? ಇದಾದ್ಮೇಲೆ ನೆಕ್ಸ್ಟು ಮಾಡಲ್ ಹೋಗೋಣ ಬನ್ನಿ. ಸೊ ಇದು ನೋಡ್ಕೋಬೋದು, ಇದು ಬಾಕ್ಸ್ ಸೋಫಾ. ಸೊ ಬಾಕ್ಸ್ ಸೋಫಾ 3 + 1 ಈಗ ನಾನು ಹಾಕಿರೋ ಫ್ಯಾಬ್ರಿಕ್ ಯಾವ ಥರ ಫ್ಯಾಬ್ರಿಕ್ ಅಂತ ಕೇಳಿದ್ರೆ ಇದು ವಾಟರ್ ಪ್ರೂಫು, ಡಸ್ಟ್ ಪ್ರೂಫು, ಸ್ಕ್ರ್ಯಾಚ್ ಪ್ರೂಫು ಅಂಥ ಒಂದು ಮೆಟೀರಿಯಲ್ ಇದು. ಸೊ ಈ ಫ್ಯಾಬ್ರಿಕ್ ಟ್ರೆಂಡಿ ಅಂತಾರೆ.
ಸೊ ವೀಕ್ಷಕರೇ ದಯವಿಟ್ಟು ಒಂದು ವಿಷಯ ಮೆನ್ಷನ್ ಮಾಡ್ಕೋತೀನಿ, ಇದು ಯಾವುದು ಸ್ಟಾಕ್ ಇಲ್ಲ, ಇದೆಲ್ಲ ಕಸ್ಟಮರ್ಗೆ ಡೆಲಿವರಿ ಹೋಗುವಂಥದ್ದು ಒಂದು ಪ್ರಾಡಕ್ಟ್. ಇದು 3+1+1 ನಾನು ನಿಮಗೆ ಇದು ಕೊಡ್ತಿರೋದು 18,000. ಆ್ಯಕ್ಚುಲಿ ವೀಡಿಯೋದಲ್ಲಿ ನಾನು ದಿಂಬು ತೋರಿಸಿಲ್ಲ, ದಿಂಬು ಹುಡುಗರು ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ. ಸೊ ಅದು ನಾನು ಆ್ಯಕ್ಚುಲಿ ಈ ಒಂದು ಸೋಫಾಗೆ ದಿಂಬು ಸಮೇತ ನಿಮ್ಗೆ ಬರುತ್ತೆ. ಇದೆಲ್ಲ ಕಸ್ಟಮರ್ ಆರ್ಡರ್ದು. ಇದು 3+1+1 ವಿತ್ ದ ಹೆಡ್ರೆಸ್ಟ್ ಆ್ಯಂಡ್ ವಿತ್ ದ ಪಿಲ್ಲೋಸ್ ವಿತ್ ದ ಡೆಲಿವರಿ ಅಪ್ ಟು 30 ಕಿಲೋಮೀಟರ್ಸ್ ವಿತ್ 2 years ಆಫ್ ವಾರಂಟಿ. ಓಕೆನಾ? ಹಾಕೋದು ಸಿಲ್ವರ್ ವುಡ್ಡೇ ಹಾಕೋದು, ಅದೇ 40 ಡೆನ್ಸಿಟಿನೇ ಹಾಕೋದು, 3 inches ಇಂಪೋರ್ಟೆಡ್ ಎಲಾಸ್ಟಿಕ್ ಬೆಲ್ಟ್ ಹಾಕಿ. ಯು ವಿಲ್ ಬಿ ಗೆಟಿಂಗ್ ಗುಡ್ ಕ್ವಾಲಿಟಿ. ಸೊ ಅದ್ರ ಬಗ್ಗೆ ಕ್ವಾಲಿಟಿ ಬಗ್ಗೆ ಒಂದು ಸ್ಮಾಲ್ ಎಕ್ಸ್ಪ್ಲೇಷನ್ ನಾನು ಕೊಡ್ತೀನಿ ನಿಮ್ಮ ಮಧ್ಯದಲ್ಲಿ ನಿಮಗೆ. ಸೊ ಇದು ಬಂದ್ಬಿಟ್ಟು ನಾನು ನಿಮ್ಗೆ ಕೊಡ್ತಿರೋದು ಈ ಫ್ಯಾಬ್ರಿಕ್, ಈ ಮೆಟೀರಿಯಲ್ ಬೇಕಂದರೆ 3+1+1 18,000 ಮೀನ್ಸ್ ಅದೇ ವಿತ್ ದ ಡೆಲಿವರಿ. ಓಕೆನಾ? ಇದರ ಇನ್ನೊಂದು ಇದೆ, ಇದೇ ಥರ ಸೋಫಾ ನಿಮಗೆ ನಾರ್ಮಲ್ ಮೋಶಿ ಮತ್ತು ಇದು ಜೂಟ್ ಅಂತ ಒಂದು ಬರುತ್ತೆ. ಆ ಥರ ನಿಮಗೆ ಬೇಕಂದರೆ 15,500 ರೂಪಾಯಿ ವಿತ್ ದ ಡೆಲಿವರಿ. ಈಗ 18,000 ಹೇಳ್ತಿರೋ ಕಾರಣ ಬಂದ್ಬಿಟ್ಟು ಈ ಒಂದು ಮೆಟೀರಿಯಲ್ಗೋಸ್ಕರನೇ ನಿಮಗೆ ಚಾರ್ಜಬಲ್. ಸೊ ಕ್ವಾಲಿಟಿಯಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಸೊ ಇದಾಗಿದೆ ಅನಿಸುತ್ತೆ. ನೆಕ್ಸ್ಟು ಚೈನ್ ಹ್ಯಾಂಡಲ್ ನಾನು ಎಷ್ಟೊಂದು ಸತಿ ತೋರಿಸಿರ್ತೀನಿ ನಿಮಗೆ, ಸ್ಕೆಲಿಟನ್ ಮಾತ್ರ ತೋರಿಸ್ತಿದ್ದೀನಿ ನಿಮಗೆ. ಸೊ ಯಾವ ಥರ ಆಗ್ತಿದೆ ಅಂತ ನೋಡ್ಕೋಬೋದು ನೀವು. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ವೀಕ್ಷಕರೇ ಎಲ್ಲ ರೆಡಿ ಆಗ್ತಿರೋದು ರಾ ಮೆಟೀರಿಯಲ್ ಇದು. ಸೊ ಕವನ ಸ್ವಲ್ಪ ಹತ್ರ ಬನ್ನಿ ನೋಡ್ಕೋಬೋದು. ಈ ಒಂದು ಪೋರ್ಷನ್ ಬಂದ್ಬಿಟ್ಟು ನಾನು 32 ಡೆನ್ಸಿಟಿ ಕೊಡ್ತಿದ್ದೀನಿ. ಇದು 32 ಡೆನ್ಸಿಟಿ ಬರುತ್ತೆ, ಮತ್ತು ಇಲ್ಲಿ 40 ಬರುತ್ತೆ. ಇಲ್ಲಿ ಆ್ಯಕ್ಚುಲಿ ಕಾಲಿಡೋ ಜಾಗ ಅಂತ ಮೀನ್ಸ್ ಅದು ನಿಮಗೆ ಈ ಪೋರ್ಷನ್ ಇದೆಯಲ್ಲ, ಇಲ್ಲಿ ನಿಮಗೆ ಸ್ವಲ್ಪ ಸಾಫ್ಟ್ನೆಸ್ ಫೀಲ್ ಇರಲಿ ಅಂತ ನಿಮಗೆ ಏನು ಮಾಡ್ತೀನಿ, ಇಲ್ಲಿ ಸಾಫ್ಟಿಗೆ ಕೊಡ್ತಾಯಿದ್ದೀನಿ. ಸೊ ಕ್ವಾಲಿಟಿಯಲ್ಲಿ ಯಾವುದೇ ಒಂದು ಕಾಂಪ್ರಮೈಸ್ ಇಲ್ಲ. ವೀಕ್ಷಕರೇ ಒಂದು ವಿಷಯ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಮಾರ್ಕೆಟಲ್ಲಿ ಏನೇ ಸೋಫಾ ಅವ್ರು ಸೇಲ್ ಲಾಸ್ಟ್ ಮೊಮೆಂಟ್ ದಿಲ್ ಶೋ ಒನ್ಲಿ ದಿ ಸೋಫಾ, ನಾಟ್ ದ ಒರಿಜಿನಲ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್. ನಮ್ಮ ಒಂದು ಪ್ರಾಡಕ್ಟ್ನ ನೀವು ಯಾವಾಗ ಬೇಕಾದ್ರೆ ನೀವು ಬಂದು ನೋಡ್ಬೋದು. ಮೀನ್ಸ್ ನಾನು ಏನು ಮೆಟೀರಿಯಲ್ ಹಾಕ್ತಿದ್ದೀನಿ ನಾನು ಓಪನ್ ಆಗಿ ತೋರ್ಸೋಕೆ ನಾನು ರೆಡಿ ಇದ್ದೀನಿ. ವುಡ್ ಹಾಕ್ಕೊಡ್ತೀನಿ, ಸಿಲ್ವರ್ ಹಾಕ್ಕೊಡ್ತೀನಿ, 40 ಡೆನ್ಸಿಟಿ 50 ಡೆನ್ಸಿಟಿ, ನಾನು ಏನು ನಿಮಗೆ ಹೇಳ್ತೀನಿ ಅದನ್ನು ಹಾಕ್ಕೊಡ್ತೀನಿ. ಹೇಳೋದೊಂದು ಮಾಡೋದೊಂದಲ್ಲ. ಸೊ ಅದರಿಂದ ನಥಿಂಗ್ ಟು ವರಿ ಅಬೌಟ್ ಕ್ವಾಲಿಟಿ. ಇದೆಲ್ಲ ಸ್ಕೆಲಿಟನ್ ಮಾಡಿರೋದು ನಿಮಗೆ, ಇದು ಒಂದು ಕಸ್ಟಮರ್ ಆರ್ಡ್ರದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಚೈನ್ ಹ್ಯಾಂಡಲ್ ಬರೋದು. ಇದು ಎಲ್ಲ ಮ್ಯಾನುಫ್ಯಾಕ್ಚರ್ ಆದಮೇಲೆ ನಿಮ್ಗೆ ಗೊತ್ತಾಗೋದು ಯಾವ ರೀತಿಯಲ್ಲಿ ಬರುತ್ತೆ ಅಂತ. ಸೊ ಬೇರೆ ನೋಡ್ಕೊಬಿಡೋಣ. ಸೊ ನೋಡ್ಕೋಬೋದು ಈ ಒಂದು ಆಲ್ಮೋಸ್ಟ್ ಇದು ಪಫಿ ಸೋಫಾ. 4 ಕಡೆ ನಿಮಗೆ ಪಫಿ ಬರುತ್ತೆ ಹ್ಯಾಂಡಲಲ್ಲಿ. ಇಲ್ಲಿ 2 ಪಫಿ ಬರುತ್ತೆ ಮತ್ತು ಅಲ್ಲೆರಡು ಪಫಿ ಬರುತ್ತೆ. ಹ್ಯಾಂಡಲ್ ಒಳಗಡೆ ಹೋಗುತ್ತೆ, ಇದು ಹ್ಯಾಂಡಲ್ ಒಳಗಡೆ ಹೋಗುತ್ತೆ ವಿತ್ ದ ಕಾಫಿ ಟೇಬಲ್. ಇದು ಬಂದ್ಬಿಟ್ಟು ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದಾಗ ನಾನು ಈ ಒಂದು ಸೋಫಾನ ಬಂದ್ಬಿಟ್ಟು 25,000 ಮಾರ್ತಿದ್ದೆ. 25,500 ನಾನು ಸೇಲ್ ಮಾಡ್ತಿದ್ದೆ. ಬಟ್ ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ಕಸ್ಟಮೈಸ್ ಮಾಡಿ ನನಗೆ ಇದು ಮಾಡಿದರು. ಲಾಸ್ಟ್ ಟೈಮು ಸೇಮ್ ಸೋಫಾ ನಾನು 24,000 ಕೊಡ್ತಿದ್ದೆ. ಸೊ ಸೇಮ್, ಬಟ್ ಫ್ಯಾಬ್ರಿಕ್ ಬಂದು ನಿಮಗೆ ಬೇರೆ ಥರ ಫ್ಯಾಬ್ರಿಕ್ ಬರುತ್ತೆ. ಬಟ್ ಈ ಒಂದು ಫ್ಯಾಬ್ರಿಕ್ಕು ಸ್ವಲ್ಪ ಕಾಸ್ಟ್ಲಿ ಫ್ಯಾಬ್ರಿಕ್ಕು, ಮೈಲೋ ಫ್ಯಾಬ್ರಿಕ್ ಅಂತೀವಿ. ಆ ಒಂದು ಫ್ಯಾಬ್ರಿಕ್ಕು ನಿಮಗೆ ಈ ಥರ ಸೈಜಲ್ಲಿ ಬೇಕು ಅಂದರೆ ನಿಮಗೆ 28,000 ಬರುತ್ತೆ ವೀಕ್ಷಕರೇ. ಮಾರ್ಕೆಟಲ್ಲಿ ನನಗೆ ಗೊತ್ತಿದ್ದಷ್ಟು ಈ ಒಂದು ಸೋಫಾ ನಾಟ್ ಲೆಸ್ ದೆನ್ 35,000. ಕ್ವಾಲಿಟಿ ಅಂತೂ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ, ಯಾವುದೇ ಒಂದು ರೀತಿಯ ಕ್ವಾಲಿಟಿ ಅಡ್ಜಸ್ಟ್ಮೆಂಟ್ ಇಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ. ಸೊ ಕೆಲವು ವಿಷಯ ನಿಮಗೆ ಹೇಳಬೇಕಿತ್ತು. ಸೊ ಒಂದು ಸ್ಮಾಲ್ ಡಿಸ್ಕಷನ್ ಮಾಡೋಣ. ಸೊ ನಮ್ಮ ಒಂದು ಸೋಫಾ ಮ್ಯಾನುಫ್ಯಾಕ್ಚರ್ ಮಾಡೋ ನಮ್ಮ ತಮ್ಮ ಇದ್ದಾನೆ, ಕಸನ್ ಬ್ರದರು. ಸೊ ಅವನ ಜೊತೆ ಡಿಸ್ಕಸ್ ಮಾಡೋಣ ಯಾವ ರೀತಿ ಅದು ಬರುತ್ತೆ, ಸೊ ಅದರಲ್ಲಿ ಏನೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಬೋದು ಅಂತ. ಸೊ ಇವರೇ ಹೆಸರು ಜುನೈದ್ ಅಂತ. ಸೊ ಎಲ್ಲರೂ ಹಾಯ್ ಅಂತ ಹೇಳಿಬಿಡಿ. ಏನಂತೀವಿ ಈಗ ಸಿಲ್ವರ್ ವುಡ್ ಫಾರ್ ಎಕ್ಸಾಂಪಲ್ ಇದು ಬಂದ್ಬಿಟ್ಟು 28,000 ನಾವು ಕೊಡ್ತಿದ್ದೀವಿ. ಓಕೆನಾ? ಸೊ ನಿನಗಂತೂ ಚೆನ್ನಾಗಿ ಗೊತ್ತು ನಾವು ಏನು ಮಾರ್ಜಿನ್ ಇಟ್ಟಿದ್ದೀವಿ, ಅಷ್ಟೇನು ಮಾರ್ಜಿನ್ ಇಲ್ಲ ನಿನಗೆ ಗೊತ್ತು. ಬಟ್ ಇದರಲ್ಲಿ ನಾವು ಯೂಸ್ ಮಾಡಿರೋದು ಸಿಲ್ವರ್ ವುಡ್ಡು, 3 inches ಇಂಪೋರ್ಟೆಡ್ ಎಲಾಸ್ಟಿಕ್ ಬೆಲ್ಟು ಮತ್ತು 40 ಡೆನ್ಸಿಟಿ ಮತ್ತು ಫ್ಯಾಬ್ರಿಕ್ಕು ಪ್ರೀಮಿಯಂ ಸೆಗ್ಮೆಂಟ್ ಫ್ಯಾಬ್ರಿಕ್ ಯೂಸ್ ಮಾಡಿರೋದು ಅಲ್ವಾ. ಈ ಒಂದು ಇದೇ ಮೆಟೀರಿಯಲು ಹೊರಗಡೆ ಬಂದ್ಬಿಟ್ಟು ಇದೇ ರೇಟ್ ಕೊಡ್ತಾರಂತೆ, ನಂಬಕ್ಕಾಗುತ್ತಾ? ಆಗಲ್ಲ. ಓಕೆ, ಕೊಟ್ಟರು ಕೂಡ ಏನು ಅಡ್ಜಸ್ಟ್ ಮಾಡ್ಬೋದು? ಬಟ್ಟೆಯಲ್ಲಿ ಅಡ್ಜಸ್ಟ್ ಮಾಡ್ತಾರೆ. ವೀಕ್ಷಕರೇ ಕೇಳ್ಕೋಬೋದು. ಆ್ಯಕ್ಚುಲಿ ನಾನು ಹೇಳಿದ್ರೆ ಅದು ಅಷ್ಟು ಜನರಿಗೆ ಅದು ಕಾನ್ಫಿಡೆನ್ಸ್ ಬರಲ್ಲ. ಸೊ ಇವನೇ ಮಾಡೋದು. ಸೊ ಅದರಿಂದ ಅವ್ನ ಕಡೆಯಿಂದ ಕೆಲವು ವಿಷಯ ಹೋಗಲಿ. ಆ್ಯಕ್ಚುಲಿ ಇವನೇ ನಾವೆಲ್ಲ ಒಂದೇ ಟೀಮು. ನಾನೇ ಒಂದು ಟೈಮಲ್ಲಿ ಮಾಡ್ತಿದ್ದೆ ವೀಕ್ಷಕರೇ, ನನಗೇನೋ ಸರಿ ಅನಿಸಿಲ್ಲ, ಆ ದುಡ್ಡು ನನ್ನ ಕೈಲಿ ನಿಂತಿಲ್ಲ. ಸೊ ಅದರಿಂದ ಆ ಒಂದು ಕೆಲಸನೇ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಏನು ಹೇಳ್ತೀನೋ ಅದನ್ನೇ ಹಾಕ್ತೀನಿ. ಬೇಕಾದ್ರೆ ಒಂದು ಜಗಳ ಮಾಡಿಬಿಟ್ಟು ನಾನು ದುಡ್ಡು ತೊಗೋತೀನಿ. ಬಟ್ ಆ ಟೆನಿಕಾಸ್ಟು ಕ್ವಾಲಿಟಿ ಕಾಂಪ್ರಮೈಸ್ ಮಾಡೋದಲ್ಲ. ಸೊ ಅದೇ ಇದು ಫ್ಯಾಬ್ರಿಕಲ್ಲಿ ಅಡ್ಜಸ್ಟ್ ಮಾಡ್ತಾರೆ. ಮತ್ತೆ ಆಮೇಲೆ ವುಡ್ಡಲ್ಲಿ ಅಡ್ಜಸ್ಟ್ ಮಾಡ್ತಾರೆ. ವುಡ್ಡಲ್ಲಿ ಯಾವ ಥರ ಅಡ್ಜಸ್ಟ್ ಮಾಡ್ತಾರೆ? ವುಡ್ಡಲ್ಲಿ ನಾವು ಫಸ್ಟ್ ಕ್ವಾಲಿಟಿ ಹಾಕೋದು, ಸಿಲ್ವರ್ ವುಡ್ಡಲ್ಲಿ ಫಸ್ಟ್ ಕ್ವಾಲಿಟಿ ಹಾಕೋದು ಅಲ್ವಾ? ನಾವು ಫಸ್ಟ್ ಕ್ವಾಲಿಟಿ ಹಾಕೋದು. ಅವರು ಸಿಲ್ವರ್ ವುಡ್ಡಲ್ಲಿ ಸೆಕೆಂಡ್ ಕ್ವಾಲಿಟಿ ಥರ್ಡ್ ಕ್ವಾಲಿಟಿ ಹಾಕ್ತಾರೆ. ಓಕೆ, ಸೆಕೆಂಡ್ ಕ್ವಾಲಿಟಿ ಥರ್ಡ್ ಕ್ವಾಲಿಟಿ ಹಾಕಿದ್ರೆ ಏನು ಪ್ರಾಬ್ಲಮ್ ಬರುತ್ತೆ? ಅದರಲ್ಲಿ ಹುಳ ಬಂದ್ಬಿಡುತ್ತೆ, ಕೀಡ ಬಂದ್ಬಿಡುತ್ತೆ, ಆಮೇಲೆ ಬ್ರೇಕ್ ಆಗಿಬಿಡುತ್ತೆ.
ಅದಕ್ಕೆ ಅಡ್ಜಸ್ಟ್ ಮಾಡ್ತಾರೆ. ಓಕೆ, ಫಸ್ಟ್ ಕ್ವಾಲಿಟಿ ಹಾಕಿದ್ರೆ ಕಂಪ್ಲೇಂಟ್ ಬರಲ್ಲ. ಸಾಧ್ಯ ವೀಕ್ಷಕರೇ, ಸಿಲ್ವರ್ ವುಡಲ್ಲಿ ನಮ್ಮ ಫ್ಯಾಕ್ಟ್ರಿಯಲ್ಲಿ ಹಾಕ್ತಿರೋದು ಎಲ್ಲ ಫಸ್ಟ್ ಕ್ವಾಲಿಟಿನೇ. ಇದರಲ್ಲಿ ಸೆಕೆಂಡ್ ಕ್ವಾಲಿಟಿ, ತರ್ಡ್ ಕ್ವಾಲಿಟಿ ಬರ್ತಿದೆ. ಆ ಸೆಕೆಂಡ್ ಕ್ವಾಲಿಟಿ, ತರ್ಡ್ ಕ್ವಾಲಿಟಿ ಹಾಕೋದ್ರೆ ಏನಾಗ್ತಿದೆ, ತಿಗನೆ ಅದು ಮೀನ್ಸ್ ಆಲ್ಮೋಸ್ಟ್ ಅದೇ ಟರ್ಮೈಟ್ ಇಶ್ಯೂಸ್ ಬರ್ತಿದೆ, ನಿಮಗೆ ಕ್ರ್ಯಾಕ್ ಆಗುತ್ತೆ, ಸ್ಟ್ರೆಂತ್ ಅಷ್ಟಿರಲ್ಲ. ಇವರು ಮೀನ್ಸ್ ನಮ್ಮ ಫ್ಯಾಕ್ಟ್ರಿಯಲ್ಲಿ ತೊಗೋತಿರೋದೆಲ್ಲ ಏಜ್ಡ್ ಮರ, ಎಲ್ಲ ವಯಸ್ಸಾಗಿರೋ ಮರ, ಎಲ್ಲ ಫುಲ್ ಡ್ರೈ ಆಗಿರುವಂಥ ಒಂದು ಮರ. ಸೊ ಅದೇ ಫಸ್ಟ್ ಕ್ವಾಲಿಟಿ ಅಂತ ಹೇಳೋದು. ಕಾಸ್ಟಿಂಗ್ ವೈಸ್ ಅದಕ್ಕೆ ತುಂಬ ವ್ಯತ್ಯಾಸ ಇರುತ್ತೆ. ಮರ ಮತ್ತೆ ಬೇರೆ ಅಡ್ಜಸ್ಟ್ ಮಾಡೋಕ್ಕಾಗುತ್ತೆ. ಆಮೇಲೆ ಕುಷನಲ್ಲಿ ಡಿಫರ್ ಮಾಡುತ್ತಾರೆ. ಅವರು 30 ಡೆನ್ಸಿಟಿ 32 ಡೆನ್ಸಿಟಿ ಹಾಕ್ತಾರೆ, ನಾವು 40 ಡೆನ್ಸಿಟಿ ಹಾಕ್ತೀವಿ. ಯಾಕಂದರೆ ನಮ್ಮದು ಕಸ್ಟಮರ್ಗೆ ಫಸ್ಟ್ ಆಫ್ ಆಲ್ ಇಲ್ಲ, ನನ್ನ ಕ್ವಶನ್ ಅಂದರೆ ಕಸ್ಟಮರ್ಗೆ ಸೊ ನಾವೆಲ್ಲ ಬಟ್ಟೆ ಕವರ್ ಮಾಡಿಬಿಟ್ಟು ಕೊಟ್ಬಿಡ್ತೀವಿ. ನಾವು 40 ಅಂತ ಹೇಳ್ಬಿಟ್ಟು 32 ಹಾಕ್ಕೊಡ್ತೀವಿ. ಕಸ್ಟಮರ್ಗೆ ಫಸ್ಟ್ ಆಫ್ ಆಲ್ ಗೊತ್ತಾಗುತ್ತಾ? ಅದು ಗೊತ್ತಾಗಲ್ಲ, ಕಸ್ಟಮರ್ಗೆ ಗೊತ್ತಾಗಲ್ಲ ತಾನೆ, ಅದೇನು ಗೊತ್ತಾಗುತ್ತೆ ಅಲ್ವಾ? ಸೊ ಅದೇ ನಾವು ಡಿಸಿಷನ್ ಮಾಡೋದೇ ಅಲ್ವಾ. ಅದೇ ವೀಕ್ಷಕರೇ, ಕಸ್ಟಮರ್ ಕಡೆಯಿಂದ ಹೇಳೋದೊಂದು, ಮೀನ್ಸ್ ನಮ್ಮ ಆರ್ಡರ್ ತೊಗೋತಾರಲ್ಲ ಬೇರೆ ಡೀಲರ್ಸ್ ಹೇಳೋದೊಂದು ಮಾಡೋದೊಂದು. ಬಟ್ ನಾನು ಹೇಳ್ತಿರೋದು ಏನು ಗೊತ್ತಾ, ಸೊ ನನ್ನ ಹತ್ರ ಇರೋ ಸ್ಪೆಷಲು ಹೇಳ್ತೀನೋ ಅದನ್ನು ಹಾಕ್ತಿದ್ದೀನಿ ನಿಮಗೆ. ದಯವಿಟ್ಟು ಅದಕ್ಕೆ ಯಾವುದೊಂದು ನಿಮಗೆ ಡೌಟ್ ಬೇಡ. ನಿಮ್ಮ ಡೌಟ್ ಇದ್ದರೆ ಬೇಕಾದ್ರೆ ಲೊಕೇಶನ್ ಹಾಕಿರ್ತೀನಿ, ಬಂದು ನೀವು ನನ್ನ ಫ್ಯಾಕ್ಟ್ರಿನ ವಿಸಿಟ್ ಮಾಡಿಬಿಟ್ಟು ನೀವು ಚೆಕ್ ಮಾಡ್ಕೋಬೋದು. ನೀವೇನು ಆರ್ಡ್ರ್ ಬುಕ್ ಮಾಡಿದ್ದೀರೋ ಅದೇ ಮೆಟೀರಿಯಲ್ ಹಾಕ್ತಿದ್ದೀನ ಇಲ್ಲ ಅಂತ ಬಂತು ಯಾವ ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಯಾವುದೊಂದು ರೆಸ್ಟ್ರಿಕ್ಷನ್ಸ್ ಇಲ್ಲ. ಬೇರೆ ಕಡೆ ನಿಮ್ಗೆ ಫಸ್ಟ್ ಆಫ್ ಆಲ್ ನಿಮ್ಗೆ ಅಲೋ ಮಾಡಲ್ಲ. ಬಟ್ ನಾನು ನಿಮಗೆ 24/7 ನಿಮಗೆ ಓಪನ್ ಇದೆ, ನೀವು ಯಾವ ಬೇಕಾದ್ರೂ ಚೆಕ್ ಮಾಡ್ಕೋಬೋದು. ಓಕೆ ಜನ, ನಾನು ಕಂಟಿನ್ಯೂ ಮಾಡ್ಕೋತೀನಿ. ಥ್ಯಾಂಕ್ ಯು. ವೀಕ್ಷಕರು, ಅದೇ ಹೇಳೋದಲ್ಲ, ಸೊ ಇಷ್ಟೆಲ್ಲ ಅಡ್ಜಸ್ಟ್ಮೆಂಟ್ ಇದೆ. ಸ್ವಲ್ಪ ಆರ್ಡ್ರ್ ಕೊಡೋಕ್ಕೆ ಮುಂಚೆ ದಯವಿಟ್ಟು ನೋಡ್ಕೊಂಡು ನೀವು ಡಿಸೈಡ್ ಮಾಡಿ. ಈ ಒಂದು ಸೋಫಾ ನಿಮಗೆ 9x7 ಮೈಲೋ ಫ್ಯಾಬ್ರಿಕಲ್ಲಿ, ಈ ಫ್ಯಾಬ್ರಿಕಲ್ಲಿ ಹೋಲ್ಯಾಂಡ್ ಫ್ಯಾಬ್ರಿಕ್ ಅಂದರೆ ನಿಮಗೆ 24,000 ಬರುತ್ತೆ. ಈ ವಿಡಿಯೋದಲ್ಲಿ ಏನಿದೆಯೋ ಅದೇ ಫ್ಯಾಬ್ರಿಕ್ ನಿಮ್ಗೆ ಬೇಕಂದರೆ 28,000 ವೀಕ್ಷಕರೇ, ವಿತ್ ದ ಡೆಲಿವರಿ ಅಪ್ ಟು 30 ಕಿಲೋಮೀಟರ್ಸ್ ವಿತ್ 2 years ಆಫ್ ವಾರಂಟಿ. ಓಕೆನಾ? ನೋಡಿದರೆ ಇದಾಗಿದೆ. ನೆಕ್ಸ್ಟು ನಿಮಗೆ ಅದು ಅಲ್ಲಿಗೆ ಹೋಗೋಣ. ಇದು ಬಂದ್ಬಿಟ್ಟು ನಿಮಗೆ ರಿಕ್ಲೈನರ್ ಸೋಫಾ ಅಂತ. ಮೀನ್ಸ್ ರಿಕ್ಲೈನರ್ ಸೋಫಾ ಅಂದರೆ ರಿಕ್ಲೈನರ್ ಇಲ್ಲ, ರಿಕ್ಲೈನರ್ ಟೈಪ್ ಇದು. ರಿಕ್ಲೈನರ್ ಟೈಪ್ ಸೋಫಾ ಇದು ಕೂಡ ಮೈಲೋನೇ. ಸುಮಾರಷ್ಟು ಈಗ ಬರ್ತಿರೋ ಕಸ್ಟಮರ್ಸ್ ಎಲ್ಲ ಈ ಫ್ಯಾಬ್ರಿಕ್ನ ಸೆಲೆಕ್ಟ್ ಮಾಡ್ತಿದ್ದಾರೆ. ಇದು ಬಂದ್ಬಿಟ್ಟು ಪ್ರೀಮಿಯಂ ಸೆಗ್ಮೆಂಟ್ ಫ್ಯಾಬ್ರಿಕ್. ಇದು ಕ್ವಾಲಿಟಿ ಸೂಪರಾಗಿದೆ ವೀಕ್ಷಕರೇ. ಇದು ಬಂದ್ಬಿಟ್ಟು 2 ಕ್ವಾಲಿಟಿ ನಾನು ಡಿವೈಡ್ ಮಾಡ್ಬೋದು. ಸಿಲ್ವರ್ ವುಡ್ಡು ಮತ್ತು 40 ಡೆನ್ಸಿಟಿ ಬಂದ್ಬಿಟ್ಟು ವಿತ್ ದ ಟೀಪಾಯ್ ಸಮೇತ 2 ಪಫಿ ಸಮೇತ ನಾನು 38,000 ಕೊಡ್ಬೋದು. ಸಿಲ್ವರ್ ವುಡ್ಡು 40 ಡೆನ್ಸಿಟಿ, ಒಂದು ಟೀಪಾಯ್ 2 ಪಫಿ ಸಮೇತ 38,000 ಕೊಡ್ಬೋದು. ಇದರಲ್ಲಿ ಇನ್ನೊಂದಿದೆ. ಆ್ಯಕ್ಚುಲಿ ಈಗ ನಾನು ಕೂತ್ಕೊಂಡಿರೋ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ಕಸ್ಟಮರ್ ಬಂದ್ಬಿಟ್ಟು ಕಸ್ಟಮೈಸ್ ಮಾಡಿದ್ದಾರೆ. ಅವ್ರು ಬಂದ್ಬಿಟ್ಟು ನೀ ವುಡ್ ಬೇಕು ಮತ್ತು ಇಂಪೋರ್ಟೆಡ್ ಎಲಾಸ್ಟಿಕ್ ಬೆಲ್ಟ್ ಬೇಕು ಮತ್ತು 50 ಡೆನ್ಸಿಟಿನೇ ಬೇಕು ಅಂತ ಹೇಳಿದ್ರು. ಈ ಥರ ನಿಮ್ಮ ಕ್ವಾಲಿಟಿ ಬೇಕಂದರೆ ನಿಮಗೆ 45,000 ಬರುತ್ತೆ, 45,000 ಬರುತ್ತೆ. ಈ ಸೈಜ್ ಬಂದ್ಬಿಟ್ಟು ನಿಮಗೆ 11 ಕಾಲಿಗೆ 7 ಅಡಿ ಸೈಜ್ ಬರೋದು. ಇದರಲ್ಲಿ ಚಿಕ್ಕದು ಬೇಕಂದ್ರೆ ಇನ್ನೂ ನಿಮ್ಮ ಕಾಸ್ಟಿಂಗ್ ಕಡಿಮೆ ಆಗುತ್ತೆ. ಈಗ ಕಸ್ಟಮರ್ ಕೊಟ್ಟಿರೋ ಆರ್ಡ್ರು ಆ ಕಾಸ್ಟಿಂಗ್ ನಾನು ಹೇಳ್ತಿರೋದು. ಸೈಜ್ ನಿಮ್ಗೆ ಹೆಚ್ಚು ಕಡಿಮೆ ಅಂದರೆ ಕಾಸ್ಟಿಂಗು ವೇರಿಯೇಷನ್ ಆಗುತ್ತೆ. ಇದು ನನಗೆ ಗೊತ್ತಿಷ್ಟು ಹೊರಗಡೆ 50,000 ಮೇಲೆ ಇರುತ್ತೆ, ನೀವು ಚೆಕ್ ಮಾಡ್ಕೋಬೋದು. ಈ ನಾನು ಕೊಟ್ಟಿರೋ ಕ್ವಾಲಿಟಿ. ಮತ್ತು ವೀಕ್ಷಕರೇ, ಇದು ನೋಡ್ಕೋಬೋದು ನೀವು. ಸೊ ಇದು ಕೂಡ ನಿಮಗೆ ನಮ್ಮ ಒಂದು ಚೆಸ್ಟರ್ ಕಾರ್ನರ್. ಇದು ಬಂದ್ಬಿಟ್ಟು ನಿಮಗೆ ಸ್ಟ್ಯಾಂಡರ್ಡ್ ಸೈಜ್. ಯೂಶ್ವಲಿ ನಾನು ಕೊಡೋ ಸ್ಟ್ಯಾಂಡರ್ಡ್ ಸೈಜ್ ಬಂದ್ಬಿಟ್ಟು 9x7 ವೀಕ್ಷಕರೇ. 9x7 ಸೇಮ್ ಸಿಲ್ವರ್ ವುಡ್ಡು ಮತ್ತು ಸೀಟಿಂಗಲ್ಲಿ ಬಂದ್ಬಿಟ್ಟು ಇಂಪೋರ್ಟ್ ಎಲಾಸ್ಟಿಕ್ ಬೆಲ್ಟ್ ಹಾಕ್ತೀನಿ 3 ಇಂಚಸ್ಸು ಮತ್ತು 40 ಡೆನ್ಸಿಟಿ ಕುಷನ್ ಹಾಕ್ತೀನಿ 4 ಇಂಚಸ್ ಥಿಕ್ನೆಸ್ಸಲ್ಲಿ. ಈಗ ನಾನು ಕೂತ್ಕೊಂಡಿರೋ ಸೋಫಾ ಬಂದ್ಬಿಟ್ಟು ಚೆಸ್ಟರ್ ಕಾರ್ನರ್. ಇದು ಬಂದ್ಬಿಟ್ಟು ನಿಮಗೆ ಸೈಜು ಸ್ಟ್ಯಾಂಡರ್ಡ್ ಸೈಜ್ ನಾನು ಕೊಡೋದು ಬಂದ್ಬಿಟ್ಟು 9x7 ಕೊಡ್ತೀನಿ. 9x7 ಹೋಲ್ಯಾಂಡ್ ಫ್ಯಾಬ್ರಿಕ್ಕು. ಕಲರ್ಸ್ ಯಾವ್ದು ಬೇಕಾದ್ರೆ ನೀವು ಸೆಲೆಕ್ಟ್ ಮಾಡ್ಕೋಬೋದು. 32,000 ವಿತ್ ಡೆಲಿವರಿ 32,000 ಓನ್ಲಿ ನಾನು ನಿಮ್ಗೆ ಕೊಡ್ತಿರೋದು. 32,000 ನೆನ್ಪಿಟ್ಕೊಳ್ಳಿ. ಈ ಒಂದು ಕಾಸ್ಟಿಂಗ್ ನಿಮ್ಗೆ ನನಗೊತ್ತಿಷ್ಟು ಮಾರ್ಕೆಟಲ್ಲಿ ನಾಟ್ ಲೆಸ್ ದೆನ್ 40-45,000. ಕ್ವಾಲಿಟಿ ಅಂತೂ 100% ಅಶ್ಯೂರೆನ್ಸ್, ನಥಿಂಗ್ ಟು ವರಿ ಅಬೌಟ್ ದ ಕ್ವಾಲಿಟಿ. 2 ವರ್ಷ ನಾನು ಪರ್ಸನಲಾಗಿ ವಾರಂಟಿ ಕೊಡ್ತೀನಿ ನಿಮಗೆ. ಸಿಲ್ವರ್ ವುಡ್ 40ಗೆ ನೀವು ಬೇಕಂದರೆ ನಿಮಗೆ ಒಂದು 5,000 ಜಂಪ್ ಆಗುತ್ತೆ. ಇದು ನೀಮು ಮತ್ತು 50 ಸಾಫ್ಟಿ. ಓಕೆನಾ? ಇದಾದಮೇಲೆ ನಿಮಗೆ ಲೇಜಿ ಬೈ ಸೋಫಾ ತೋರಿಸ್ತಿದ್ದೀನಿ. ಲೇಜಿ ಬೈ ಸೋಫಾ ಇದು ನೋಡ್ಕೋಬೋದು ವೀಕ್ಷಕರೇ. ಈ ಒಂದು ಸೋಫಾ ಲೇಜಿ ಬೈ ಸೋಫಾ, ಇದು ಕೂಡ ಕಸ್ಟಮರ್ಗೆ ಆರ್ಡರ್ ಮಾಡಿರೋ ಒಂದು ಪ್ರಾಡಕ್ಟ್. ಇದು ಫ್ಯಾಬ್ರಿಕ್ ಬಂದ್ಬಿಟ್ಟು ಯಾವ ಫ್ಯಾಬ್ರಿಕ್ ಯೂಸ್ ಮಾಡಿದ್ದೀನಿ ಅಂದರೆ ಟ್ರೆಂಡಿ ಫ್ಯಾಬ್ರಿಕ್ ಯೂಸ್ ಮಾಡಿದ್ದೀನಿ. ಇದರಲ್ಲಿ ಏನಂದರೆ ಅದು ಆಲ್ಮೋಸ್ಟ್ ವಾಟರ್ ಪ್ರೂಫು, ಸ್ಕ್ರ್ಯಾಚ್ ಪ್ರೂಫು, ಡಸ್ಟ್ ಪ್ರೂಫು ಆ ಕ್ಯಾಟಗರಿಲಿ ಬರುವಂಥ ಒಂದು ಫ್ಯಾಬ್ರಿಕ್ ಇದು. 3+1+1 ಸಿಲ್ವರ್ ವುಡ್ಡು, 40 ಡೆನ್ಸಿಟಿ, ಅಪ್ ಟು 30 ಕಿಲೋಮೀಟರ್ಸ್ ಫ್ರೀ ಡೆಲಿವರಿ ನಂದೇ ಇರುತ್ತೆ. 28,000 ಕೊಡೋಕೆ ರೆಡಿ ಇದ್ದೀನಿ. 28,000. ಇದರಲ್ಲೂ ಕೂಡ ಕಲರ್ಸ್ ಇದೆ. ನಿಮ್ಗೆ ಯಾವ ಕಲರ್ ಬೇಕೋ ನೀವು ಪಿಕ್ ಮಾಡ್ಕೋಬೋದು. ಇಟ್ ಈಸ್ ಯೋರ್ ಡಿಸಿಷನ್. ಮತ್ತು ಕಸ್ಟಮರ್ ಒಬ್ಬರು ಸಲೂನ್ ಪರ್ಪಸ್ ಕೇಳಿದ್ರು, ನೋಡ್ಕೋಬೋದು. ಇದು ಆ್ಯಕ್ಚುಲಿ ಕಸ್ಟಮೈಸ್ಡ್. ಇದು ಲೆಂತಾಗಿದೆ. ಅವ್ರು ಸಲೂನ್ಗೆ ಕ್ಲೈಂಟ್ಸ್ ಎಲ್ಲ ಬರ್ತಾರಲ್ಲ, ಕಸ್ಟಮರ್ಸ್ ಎಲ್ಲ ಬರ್ತಾರಲ್ಲ, ಅವ್ರಿಗೋಸ್ಕರ ಕಸ್ಟಮರ್ ಮಾಡಿರೋದು ಇದು. ಸೊ ಈ ಥರ ನಿಮ್ಗೇನಾದರೂ ಕಾರ್ಪೊರೇಟ್ ಪರ್ಪಸ್ಗೆ, ಅದೇ ಮೀನ್ಸ್ ಕಾರ್ಪೊರೇಟ್ ಪರ್ಪಸ್ಗೆ ಅಥವಾ ಏನಾದರೂ
ಬೇರೆ ಏನಾದರೂ ನಿಮ್ಗೆ ಅಂಗಡಿಗೆ ಬೇಕು ಇಲ್ಲ ಏನಾದರೂ ರೆಸ್ಟೋರೆಂಟ್ಸ್ ಬೇಕು ಅಂದ್ರೆ ದಯವಿಟ್ಟು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿ ಗಿವ್ ಎ ಗುಡ್ ಡೀಲ್. ಮತ್ತು ವೀಕ್ಷಕರೇ, ಇದರಲ್ಲಿ ಏನಂದರೆ ಈಗ ನಾನು ತೋರಿಸಿರೋ ಯಾವುದೇ ಸೋಫಾ ಇರಲಿ, ಇದೆಲ್ಲ ಕಸ್ಟಮರ್ಗೆ ಡೆಲಿವರಿ ಹೋಗ್ತಿರುವಂಥದ್ದು. ವಿಡಿಯೋ ನೋಡ್ತಿರೋದು ನೀವು ಯಾರಾದರೂ ಅದರಲ್ಲೂ ಒಬ್ಬರು ಇದ್ದೇ ಇರ್ತೀರ ಅನಿಸುತ್ತೆ. ಸೊ ಹೆಸರಂತ ಗೊತ್ತಿಲ್ಲ ನನಗೆ. ಸೊ ಇದು ನಿಮಗೇನು ಮೇ ಬಿ ಇನ್ನೂ 1 or 2 ಡೇಸಲ್ಲಿ ನಿಮಗೆ ಇದೆಲ್ಲ ಡೆಲಿವರಿ ಆಗುತ್ತೆ. ಸೊ ಈ ಥರ ಸೋಫಾಸ್ ನಿಮ್ಗೆ ಏನಾದರೂ ಬೇಕಂದರೆ ದಯವಿಟ್ಟು ನಮ್ಮ ಟೀಮ್ನ ಕಾಂಟ್ಯಾಕ್ಟ್ ಮಾಡಿ. ಕಾಸ್ಟಿಂಗ್ ಇಲ್ಲ, ನಾನು ಏನು ಈಗ ವೀಡಿಯೋದಲ್ಲಿ ಹೇಳಿದ್ದೀನೋ ಅದೇ ಇರುತ್ತೆ. ಬಟ್ ನೀವು ಕ್ವಾಲಿಟಿ ಏನಾದರೂ ಸ್ವಲ್ಪ ಕಸ್ಟಮೈಸ್ ಮಾಡಿ, ಬಟ್ಟೆಯಲ್ಲಿ ಏನಾದರೂ ಕಸ್ಟಮೈಸ್ ಮಾಡಿದ್ರೆ 100% ನಿಮಗೆ ಕಾಸ್ಟಿಂಗ್ ಡಿಫರೆನ್ಸ್ ಇದ್ದೇ ಇರುತ್ತೆ. ಈ ತಿರ್ಗಾ ನಿಮಗೆ ಈ ಒಂದು ಮಾತನ್ನು ನಿಮಗೆ ಮೆನ್ಷನ್ ಮಾಡ್ತೀನಿ, ಕ್ವಾಲಿಟಿ ಈಸ್ ವೆರಿ ಇಂಪಾರ್ಟೆಂಟ್ ವೀಕ್ಷಕರೇ. ಇದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಈ 1000 ಅಲ್ಲಿ ಕಡಿಮೆ ಇದೆ, 2000 ಇಲ್ಲಿ ಕಡಿಮೆ ಇದೆ, ಇಮ್ರಾನ್ ಅಲ್ಲಿ ರೇಟ್ ಕಡಿಮೆ ಹೇಳಿದ್ರು ನಾನು ಅಲ್ಲೇ ಹೋಗಿ ತೊಗೋದು ಅಂತ ಹೇಳಿದ್ರೆ ಅಫ್ಕೋರ್ಸ್ ನಿಮ್ಮ ಇಷ್ಟ ತೊಗೋಬೋದು. ಬಟ್ ಎಲ್ಲೇ ತೊಗೊಂಡ್ರೂ ಕೂಡ ಕೆಲವು ವಿಷಯ ನೀವು ಕೇಳ್ಕೊಳ್ಳಿ. ಏನು ಕುಷನ್ ಹಾಕ್ತಾರೆ, ಏನು ಮರ ಹಾಕ್ತಾರೆ, ಏನು ಬೆಲ್ಟ್ ಹಾಕ್ತಾರೆ, ಸ್ಟಿಚಸ್ ಯಾವ ಥರ ಮಾಡ್ತಾರೆ, ಎಲ್ಲ ಕೆಲವು 1-10 ಕ್ವಶನ್ಸ್ ಕೇಳಿ. ಹೇಳೋದೆಲ್ಲ ಮಾಡಿದ್ರೆ ಮಾತ್ರ ನೀವು ಆರ್ಡ್ರನ್ನ ಕನ್ಫರ್ಮ್ ಮಾಡಿ. ಓಕೆನಾ? ನೀವು ಇದೆಲ್ಲ ಕನ್ಫರ್ಮೇಷನ್ ಮಾಡಿಬಿಟ್ಟು ಈ ಕ್ವಾಲಿಟಿ ನಾನು ಕೊಡಪ್ಪ, ಇದಕ್ಕೆ ಈ ರೇಟ್ ಹೇಳು ಅಂತ ಕೇಳ್ಬಿಟ್ಟು ಇದು ಮಾಡಿ. ರೇಟ್ ಕಡಿಮೆಯಿಂದ ಕನ್ಫರ್ಮೇಷನ್ ತೊಗೋಬೇಡಿ. ಯಾಕಂದರೆ ಏನು 1000-2000 ನಿಮ್ಮ ಸೋಫಾ ಸಿಗೋಲ್ಲ ನಿಮಗೆ ಅಲ್ವಾ. ಏನಿದು ಒಳ್ಳೆ ಕ್ವಾಲಿಟಿ 1000-2000 ಎಕ್ಸ್ಟ್ರಾ ಹೋದ್ರೂ ಪರವಾಗಿಲ್ಲ, ಚೆನ್ನಾಗಿ ಒಂದೇ ಸತಿ ಮಾಡಿಸ್ಕೊಬಿಡಿ. ನಿಮಗೆ ಹಿಂದೆಯಿಂದ ನಿಮಗೆ ಕಂಪ್ಲೇಂಟ್ಸ್ ಬರೋಲ್ಲ. ಓಕೆನಾ? ಸೊ ದಯವಿಟ್ಟು ನಮ್ಮ ಒಂದು ಶುರುಮಾಡೋ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಈ ಸಾತಿ ನನ್ನ ಫ್ಯಾಕ್ಟ್ರಿಯಲ್ಲಿ ಒಳ್ಳೆಯ ಕಲೆಕ್ಷನ್ ತೋರಿಸಿದ್ದೀನಿ ಅನಿಸುತ್ತೆ. ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಇರಲೇಬೇಕು. Until unless, this is signing off Imran. Bye.